ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು ವೀರ್ ಇನ್ಫೋಟೆಕ್ ಯೂಟ್ಯೂಬ್ ಚಾನಲ್. ಸೊ ನಾವು ಇವತ್ತು ಎಕ್ಸಾಕ್ಟಾಗಿ ಚಿಂತಾಮಣಿ ತಾಲೂಕು ಕೈವಾರ ಅನ್ನೋ ಊರಲ್ಲಿದ್ದೀರಿ. ಸೊ ಇಲ್ಲಿ ಮಂಜುನಾಥ್ ಅನ್ನೋರು ಸುಮಾರು 3 ವರ್ಷದಿಂದ ಇನ್ಕ್ಯುಬೇಟರ್ ಮೆಷಿನ್ ಮತ್ತು ಮೊಲ, ನಾಟಿ ಕೋಳಿ, ಪಾರಿವಾಳ ಮತ್ತು ಲವ್ ಬರ್ಡ್ಸು ಇವನ್ನೆಲ್ಲ ಸಾಕ್ತಾಯಿದ್ದಾರೆ. ಬನ್ನಿ ಅವ್ರ ಹತ್ರನೇ ತಿಳ್ಕೊಳ್ಳೋಣ, ಅವ್ರು ಹೇಗೆ ಸಾಕ್ತಾಯಿದ್ದಾರೆ, ಏನೇನು ಪ್ರೋಸೆಸ್ ಫಾಲೋ ಮಾಡ್ತಾಯಿದ್ದಾರೆ ಮತ್ತು ಅವರು ಹೇಗೆ ಬೇಸಾಯ ಎಲ್ಲ ಫಾಲೋ ಮಾಡ್ತಾಯಿದ್ದಾರೆ ಅಂತ ತಿಳ್ಕೊಳ್ಳೋಣ. ಸರ್, ನಮ್ಮ ಒಂದು ವೀಕ್ಷಕರಿಗೆ ನಿಮ್ಮ ಕಿರು ಪರಿಚಯ ಮಾಡಿಕೊಡಿ. ಸರ್ ನಮಸ್ಕಾರ, ನಮ್ಮ ಹೆಸರು ಮಂಜುನಾಥ್ ಅಂತೇಳಿ, ಚಿಂತಾಮಣಿ ತಾಲೂಕು ಕೈವಾರ ಅಂತೇಳಿ. ನಾವು ರೈತರು ಇಂಕ್ಯುಬೇಟರ್ ತಗೊಂಬಂದು ಮರಿ ಮಾಡ್ಸೋಣ ಅಂದ್ಕೊಂಡು ಪ್ಲ್ಯಾನ್ ಹಾಕಿದರೆ, ಅದು ನೋಡಿ ಮನೇಲಿ ಕೋಳಿ ಇರೋವು ಒಂದು 100 ಕೋಳಿ ಇತ್ತು. ಅದರಲ್ಲಿ ಮರಿ ಆಗೋದು ಒಂದಷ್ಟು ವೇಸ್ಟೇಜು ಎಲ್ಲ ಓದೋದು. ನಾವು ಯೂಟ್ಯೂಬಲ್ಲಿ ನೋಡಿ ಮಿಷಿನ್ ತಗೊಂಬಂದು ನಮ್ಗೆ ಇವಾಗ ಒಳ್ಳೆಯ ಅನುಕೂಲ ಇದೆ. ಅನುಕೂಲ ಇರೋದ್ರಿಂದ ರೈತರಿಗೂ ಗೊತ್ತಾಗಲಿ ಅಂತೇಳ್ಬಿಟ್ಟು ನಾವು ಇದರಲ್ಲಿ ಯೂಟ್ಯೂಬಲ್ಲಿ ಇದು ಮಾಡೋಣ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀರಿ. ಸರ್, ನೀವೊಂದು ಈಗ ಮಿಶ್ರ ಬೇಸಾಯ ಮಾಡ್ತಾಯಿದ್ದೀರಾ. ನಾಟಿ ಕೋಳಿ ಮತ್ತು ಮೊಲ, ಪಾರಿವಾಳ, ಲವ್ ಬರ್ಡ್ಸು, ಮತ್ತು ಕುರಿ ಕೂಡ ಸಾಕ್ತಿದ್ದೀರಾ. ಈ ಒಂದು ಐಡಿಯಾ ನಿಮ್ಗೆ ಹೇಗೆ ಬಂತು? ಸರ್, ಮಾಮೂಲಿ ಖಾಲಿಗಿರೋವಾಗ ಏನು ಮಾಡೋದು ಅಂತೇಳ್ಬಿಟ್ಟು ಎಲ್ಲ ಸೈಡಲ್ಲಿ ಖಾಲಿಗಿರೋ ಬೆಳಗ್ಗೆ ಸಾಯಂಕಾಲ ನೋಡ್ಕೊಂಡು ಬೇರೆ ವ್ಯವಸಾಯ ಮಾಡ್ತಿರಲ್ಲ, ಅದು ಇರಲಿ ಅಂತೇಳ್ಬಿಟ್ಟು ಅದರಲ್ಲಿ ಇನ್ಕಮಿಂಗ್ ರೈತರ ಕಿರೇ ಇರುತ್ತೆ. ಒಂದನ್ನೇ ನಂಬ್ಕೊಂಡು ಬದುಕೋದಕ್ಕಾಗಲ್ಲ. ಅದರಿಂದ ಸ್ವಲ್ಪ ಇರಲಿ ಅಂದ್ಬಿಟ್ಟು ಅದೊಂದು ಹವ್ಯಾಸ ಮಾಡ್ಕೊಂಡು ಒಂದೊಂದೇ ಇದು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಎಲ್ಲರೂ ಮಾಡ್ಕೊಂಡ್ರೆ, ಯಾಕಂದರೆ ಅದರಲ್ಲಿ ಒಂದರಲ್ಲಿ ಇಲ್ಲ ಅಂದ್ರೂ ಇನ್ನೊಂದರಲ್ಲಿ ರೈತನಿಗೆ ಅನುಕೂಲ ಆಗಲಿ ಅಂತ ಹೇಳ್ಬಿಟ್ಟು ಅಷ್ಟೇ. ಅವರವರು ಹವ್ಯಾಸ ಮೇಲೆ ಹೋಗುತ್ತೆ, ಅವರು ಇದು ಮಾಡ್ಕೊಬೇಕು ಅಷ್ಟೇ. ಸೊ ನಾವಿಲ್ಲಿ ನೋಡ್ತಿದ್ದೀರಿ ಇನ್ಕ್ಯುಬೇಟರ್ ಮಿಷಿನ್. ಸೊ ಇನ್ಕ್ಯುಬೇಟರ್ ಮಿಷಿನ್ ಬಗ್ಗೆ ಎಷ್ಟೊಂದು ಜನಕ್ಕೆ ಪರಿಚಯನೇ ಇರಲ್ಲ. ಸೊ ಈ ಇನ್ಕ್ಯುಬೇಟರ್ ಮಿಷಿನ್ ಅಂದರೆ ಏನು ಮತ್ತು ಅದು ಹೇಗೆ ವರ್ಕ್ ಆಗುತ್ತೆ? ಸರ್, ಇಂಕ್ಯುಬೇಟರ್ ಅಂದರೆ ನಾವು ಟೈಮ್ಗೆ ಕೋಳಿ ಕಾವು ಕೂರಲ್ಲ, ಮೊಟ್ಟೆ ಇಕ್ಕಿ ವೇಸ್ಟೇಜ್ ಆಗುತ್ತೆ. ಅದರಲ್ಲಿ ಏನು ಬೀಳೋದು ಅದು ಇದು ಇದಿರುತ್ತೆ. ಇದರಲ್ಲಿ ಏನಿಲ್ಲ, 200 ಮೊಟ್ಟೆ ಹಾಕ್ಕೊಂಬೋದು. 200 ಮೊಟ್ಟೆ ಸ್ಟೆಪ್ ಬೈ ಒಂದು 20 ಮೊಟ್ಟೆ ಹಾಕ್ಕೊಂಡು ನಾವು ಇದು ಮಾಡ್ಕೊಬೋದು. ಒಂದೇ ಹಾಕೋದಕ್ಕಾಗಲ್ಲ, ಯಾಕಂದರೆ ಕೋಳಿ ಇಡೋದು 5 ದಿನಕ್ಕೆ ಒಂದು ಸ್ಟೆಪ್ ಮಾಡ್ಕೊಂಡು ಹಾಕ್ಕೊಂಡು ಹೋಗ್ತಾ ಇರಬೇಕಷ್ಟೇ. ಏನು ಬೀಳೋಲ್ಲ, ಈ ಕೋಳಿ ಏನು ಬರುತ್ತೆ ಅದೊಂದು ಪ್ರಾಬ್ಲಮ್ಮು. ತಿರ್ಗಾ ಮುರಿ ಸರಿಗೆ ಆಗೋದಿಲ್ಲ, ಕೋಳಿ ಎದ್ದು ಆಚೆ ಕೊಳ್ಳೋಗುತ್ತೆ, ಕಾವು ಕೂರೋದಿಲ್ಲ, ಅದು ಮೊಟ್ಟೆ ವೇಸ್ಟ್ ಆಗುತ್ತೆ. ಇದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ನೀರೊಂದು ನೋಡಿಕೊಂಡು ಕರೆಂಟ್ ಒಂದು 4 ಅವರ್ ಕರೆಂಟ್ ಇಲ್ದಿದ್ರೂ ನಡೀತದೆ. 4 ಅವರ್ಸು ಇಲ್ದಿದ್ರೂ ಇದರಲ್ಲಿ ಏನು ಪ್ರಾಬ್ಲಮ್ ಆಗೋಲ್ಲ. ಆಮೇಲೆ ಇದು ನಡೀತಾ ಇರ್ತದೆ. ಒಳ್ಳೆ ಮೊಟ್ಟೆ ಚೆನ್ನಾಗಿ ಓಪನಿಂಗ್ ಆಗುತ್ತೆ. ಒಂದು 20 ದಿನ ಲೈಟ್ ಬಿಟ್ಕೊಂಡು ನಾವು ನೋಡ್ಕೊಂಡ್ರೆ ಸಾಕು, ಅದೇ ಓಪನ್ ಇದಾಗುತ್ತೆ. ಮಾಮೂಲಿ ನಾಟಿ ಅವರಮ್ಮ ಹೆಂಗೆ ಸಾಕುತ್ತಾ ಅವರಮ್ಮ ಹೆಂಗೆ ಸಾಕುತ್ತಾ ಹಂಗೆ ಅವನು ತಾಗುತ್ತೆ. ಒಂದು 20 ದಿನ ಮರಿ ಆದಮೇಲೆ ಲೈಟ್ ಬಿಟ್ಕೊಬೇಕಷ್ಟೆ. ಅದರಲ್ಲಿ ಮೇನ್, ಯಾಕಂದರೆ ಅವ್ರ ತಾಯಿ ಇರಲ್ಲ, ಅದನ್ನೀಗಷ್ಟೇ. ಸರ್, ಈಗ ನೀವು ಈ ಇನ್ಕ್ಯುಬೇಟರ್ ಮಿಷಿನು ಮೊದಲು ನೀವು ಎಲ್ಲಿಂದ ತೊಗೊಂಬಂದ್ರಿ ಮತ್ತು ಒಂದು ಮಿಷಿನ್ಗೆ ಎಷ್ಟು ಕಾಸ್ಟ್ ಆಗುತ್ತೆ? ಸರ್, ನಾವು ತಗೊಂಬಂದು ನಾನು ಒಂದು 8 ತಿಂಗಳು ಆಗೋಯ್ತು, 8 ತಿಂಗಳ ಮೇಲೆ ಆಯಿತು. ನಾನು ಯೂಟ್ಯೂಬಲ್ಲಿ ನೋಡಿದೆ, ಇಲ್ಲೇ ಚಿಂತಾಮಣಿ ತಾಲೂಕಲ್ಲಿ ಅವರು ಒಬ್ಬರ ಹತ್ರ ತಗೊಂಡು ಬಂದೆ. ಪರವಾಗಿಲ್ಲ, ಪಾಸಾಗಿದೆ. ಅವರು ಬಂದು ನೋಡ್ಕೊಂಡು ಹೋದ್ರು. ನಮಗೂ ಅನುಕೂಲ ಇದೆ. ನಾನು ಇವಾಗ ಒಂದು 200-300 ಮರಿ ಇದೆ, ಒಂದಷ್ಟು ಸೇಲಿಂಗ್ ಮಾಡಿದೆ. ಮನೆ ಇದ್ಕೊಂಡು ಕಡಕ್ನಾಥು ಎಲ್ಲ ಮೊಟ್ಟೆನೂ ಹಾಕ್ಕೊಬೋದು ಇದರಲ್ಲಿ. ಸರ್, ಈಗ ಅವ್ರ ಮಿಷಿನ್ ನಮಗೆ ಸಪ್ಲೈ ಮಾಡ್ತಾರೆ. ಸೊ ಅವರು ಯಾವ ಥರ ಫಾಲೋ ಅಪ್ ಮಾಡ್ತಾರೆ, ಅಥವಾ ವಾರಂಟಿ ಎಷ್ಟು ವರ್ಷ ಕೊಡ್ತಾರೆ? ಇಲ್ಲಿ ಹೋಗೋದು ಏನೂ ಇಲ್ಲ. ಇದರಲ್ಲಿ ಏನೋ ಹೋದರೆ ಒಂದು ಬೋಲ್ಡ್ ಹೋಗುತ್ತೆ ಅಷ್ಟೇ. ಅವರೇ ಬೇಕಂದರೆ ರಿಪ್ಲೇಸ್ಮೆಂಟ್ ಕೊಡ್ತಾರೆ. ಇನ್ನೇನು ಅದರಲ್ಲಿ ಏನು ಲೈಟಿಂಗು ಹೋಗಲ್ಲ. ಲೈಟಿಂಗು ಯಾವಾಗ ಅದಕ್ಕೆ ಆಟೋಮೆಟಿಕ್ ಇರುತ್ತೆ. ಹೀಟ್ ಕಮ್ಮಿ ಆದರೆ ಅದೇ ಆನ್ ಆಗುತ್ತೆ, ಹೀಟ್ ಜಾಸ್ತಿ ಆದರೆ ಅದೇ ಆಫ್ ಆಗುತ್ತೆ. ಲೈಟಿಂಗು ಹೋಗಲ್ಲ. 3 ತಿಂಗಳಿಗೋ 4 ತಿಂಗಳಿಗೋ ಹೋಗೋದು. ನೀರೊಂದು ನೋಡ್ಕೊಬೇಕಷ್ಟೇ. ಅದರಲ್ಲಿ ಇನ್ನೇನು ವೇಸ್ಟೇಜ್ ಹೋಗೋದು ಬಿಸಾಕೋದು ಏನು ಪ್ರಾಬ್ಲಮ್ ಇಲ್ಲ ಅದರಲ್ಲಿ. ಸರ್, ನೀವು ಹೇಳಿದ್ರಿ ನೀರು ಅವಾಗ ನಾವು ಹಾಕ್ತಾ ಇರಬೇಕು ಅಂತ ಹೇಳಿದ್ರಿ. ಸೊ ನಾವು ನೀರು ಏನಕ್ಕೆ ಹಾಕಬೇಕು, ಅದ್ರ ಉದ್ದೇಶ ಏನು? ಯಾಕಂದರೆ ಹೀಟ್ ಇರುತ್ತಲ್ಲ, ಈ ಕೋಳಿ ಅಂದರೆ ಕಾವು ಕುತ್ಕೊಂಡಾಗ ಅದರಲ್ಲಿ ಎಲ್ಲ ಗಾಳಿ ವಾತಾವರಣ ಎಲ್ಲ ಇರುತ್ತೆ. ಇದು ಬೇರೆ ಲೈಟಿಂಗ್ ಇರುತ್ತಲ್ಲ, ನೀರೂ ಇರಬೇಕು, ಅದು ಇರಬೇಕು. ನೀರೊಂದು ಮೇಂಟೆನೆನ್ಸ್ ಮಾಡಬೇಕು. ಸರ್, ಈಗ ಇನ್ಕ್ಯುಬೇಟರ್ ಮಿಷಿನ್ ಯೂಸ್ ಮಾಡ್ಕೊಂಡು ಮರಿ ಮಾಡೋದಕ್ಕೂ ಮತ್ತು ತಾಯಿ ಕೋಳಿಯಿಂದ ಮರಿ ಮಾಡೋದಕ್ಕೂ ಏನೇನು ವ್ಯತ್ಯಾಸಗಳಿರ್ತವೆ ಮತ್ತು ಏನೇನು ಪ್ರಾಬ್ಲಮ್ಸ್ ನಾವು ಫೇಸ್ ಮಾಡ್ತೀರಿ? ಸರ್, ಅದು ನಾವು ಇಂಕ್ಯುಬೇಟರ್ ಮಾಡಿದ್ರೆ ಮರಿಯೆಲ್ಲ ಒಂದೊತ್ತಿರುತ್ತೆ. ನಾವು ಚೆನ್ನಾಗಿ ನೋಡ್ತೇವೆ, ಫುಡ್ ಕೊಟ್ಕೊಂಡು. ಈ ಕೋಳಿ ಅಲ್ಲಿ ಇಲ್ಲಿ ಕರ್ಕೊಂಡೋಗಿ ತುಳಿದು ಸತ್ತೋಗುತ್ತೆ. ಇದರಲ್ಲಿ ಅಂದರೆ ಒಂದೊತ್ತರ ನಾವು ಮರಿ ಹಾಕಿ ಲೈಟಿಂಗ್ ಬಿಟ್ಕೊಂಡು ಫುಡ್ ಕೊಟ್ಕೊಂಡಿದ್ರೆ ಚೆನ್ನಾಗಿ ಡೆವಲಪ್ಮೆಂಟಿಂಗ್ ಆಗುತ್ತೆ, ಚೆನ್ನಾಗಿ ಸ್ಟ್ರೆಂತಲ್ಲೂ ಇರುತ್ತೆ. ಯಾಕಂದರೆ ನೋಡಿ ಇನ್ನೂ ಇದ್ದಾವೆ ಮರಿ, ಒಂದು 200-300 ಮರಿ ಇದ್ದಾವೆ ನೋಡಿ. ರೈತರಿಗೆ ಒಳ್ಳೆಯದಾಗುತ್ತೆ ಅಷ್ಟೇ ಅದರಲ್ಲಿ.
ಸರ್ ಈಗ ನಾವು ನೋಡ್ತಿರ್ಬೋದು 2 ಬಲ್ಪನ್ನ ಯೂಸ್ ಮಾಡ್ತಾಯಿದ್ದೀರಾ. ಸೊ ಅದು ಆ 2 ಬಲ್ಪು ಎಷ್ಟು ವ್ಯಾಟ್ ಬಲ್ಪ್ನ ನಾವು ಯೂಸ್ ಮಾಡಬೇಕು? ಅಲ್ಲಿ ಬಂದ್ರೂ ತಿಂಗಳೆಲ್ಲ ಉರಿಸಿದ್ರು ಒಂದು 100 ರೂಪಾಯಿ 150 ರೂಪಾಯಿ ಆಗುತ್ತೆ ಅಷ್ಟೇ ಕರೆಂಟ್ ಬಿಲ್. ಅದು ಆಟೋಮೆಟಿಕ್, ಅದು ಸ್ವಲ್ಪ ಅದು ಹೀಟು ಇದಾಗುತ್ತೇ ಆಫ್ ಆಗೋಗುತ್ತೆ. ಮೊಟ್ಟೆ ರೊಟೇಷನ್ ಎಲ್ಲ ಅದರಲ್ಲಿ ಆಟೋಮೆಟಿಕ್ ಇರುತ್ತೆ. 4 ಅವರ್ಗೆ ಒಂದು ಟ್ರಿಪ್ಪು ರೊಟೇಷನ್ ಆಗ್ತಾ ಇರ್ತೈತೆ. ಇದರಲ್ಲಿ ವೇಸ್ಟೇಜ್ ಹೋಗೋದು, ಇದರಲ್ಲಿ ಸುಟ್ಟೋಗೋದು ಏನಿಲ್ಲ. ತಗೊಂಡು ಮಾಡ್ಕೊಂಡ್ರೆ ಇರುತ್ತೆ. ಏನಾನ ಬೋಲ್ಟ್ ಪ್ರಾಬ್ಲಮ್ ಅವರೇ ರೀಪ್ಲೇಸ್ಮೆಂಟ್ ಕೊಡ್ತಾರೆ ಅಷ್ಟೇ ಅದರಲ್ಲಿರೋದು, ಇನ್ನೇನಿಲ್ಲ. ಸರ್ ಒಂದು ತಿಂಗಳಿಗೆ ಒಂದು ಮಿಷಿನಲ್ಲಿ ಎಷ್ಟು ಕರೆಂಟ್ ಬಿಲ್ ಬರ್ಬೋದು? ಅಷ್ಟೇ ಒಂದು 100-150 ರೂಪಾಯಿ ಬರ್ಬೋದು ಅಷ್ಟೇ ಜಾಸ್ತಿ ಬರೋಲ್ಲ. ಯಾಕಂದರೆ ಆಟೋಮೆಟಿಕ್ ಅಲ್ಲ, ಉರಿಯೋತಾನೇ ಇರೋದೇನಿಲ್ಲ. ಯಾವಾಗೋ ಟೆಂಪ್ರೇಚರ್ ಕಮ್ಮಿ ಆದರೆ ಮಾತ್ರ ಅದು ಆನ್ ಆಗುತ್ತೆ ಅಷ್ಟೇ. ಆನ್ ಆಗಿ ಒಂದು 2 ಸೆಕೆಂಡ್ ಆಫ್ ಆಗೋಗುತ್ತೆ. ಸರ್ ಈ ಇನ್ಕ್ಯುಬೇಟರ್ ಮಿಷಿನಲ್ಲಿ ಯಾವ ಥರ ಡಿಫ್ರೆಂಟ್ ಟೈಪ್ ಬರುತ್ತೆ ಸರ್? ಈಗ 180, 200, 300 ಮೊಟ್ಟೆಗಳು ಇಡೋ ಮಿಷಿನ್ಸು ಕೂಡ ಇದ್ದಾವೆ. ಇದರಲ್ಲಿ 40 ಮೊಟ್ಟೆದಿದೆ, 80 ಮೊಟ್ಟೆದಿದೆ, 180 ಮೊಟ್ಟೆದಿದೆ. ನಮ್ಮ ರೇಂಜ್ ಪ್ರಕಾರ. ಹೌದು, ಅಷ್ಟು ದೊಡ್ಡ ಮಿಷಿನ್ಸ್ ಅಂದರೆ 1000 ರೂಪಾಯಿ 1000 ಮೊಟ್ಟೆ ಇಡ್ಸೋದು ಇದೆ. ಅವೆಲ್ಲ ರೈತರಿಗೆ ಅಡ್ಜಸ್ಟ್ಮೆಂಟಿಂಗ್ ಆಗಲ್ಲ, ಫಾರಮಲ್ಲಿ ಸರಿ. ಇಂಥವು ಚಿಕ್ಕ ತಗೊಂಡ್ರೆ ನಡೀತಾ ಇರ್ತದೆ. ಸರ್ ಈ ಇನ್ಕ್ಯುಬೇಟರ್ ಮಿಷಿನಲ್ಲಿ ಸೊ ನಾವಿಲ್ಲಿ ನೋಡ್ತಿರ್ಬೋದು, ನೀವು ಕೌಸ್ ಮೊಟ್ಟೆ, ಕೋಳಿ ಮೊಟ್ಟೆ ಮತ್ತು ಬೇರೆ ಬೇರೆ ಮೊಟ್ಟೆಗಳೆಲ್ಲ ಹಾಕ್ತಿದ್ರೆ, ನಾವು ಕೋಳಿ ಮೊಟ್ಟೆ ಅಲ್ಲದೆ ಬೇರೆ ಮೊಟ್ಟೆನೂ ಕೂಡ ನಾವು ಮರಿ ಮಾಡಿಸ್ಬೋದಾ? ಹಾಕ್ಬೋದು. ಹೌದು, ಪಾರಿವಾಳ ಹಾಕ್ಬೋದು, ಮಾಮೂಲಿ ಚೀಟಿ ಕೋಳಿ, ಮಾಮೂಲಿ ಕೋಳಿ ಐಟಮ್ ಎಲ್ಲ ಹಾಕ್ಬೋದು. ಟರ್ಕಿ ಕೋಳಿ, ಕಡಕ್ನಾಥು ಎಲ್ಲ ಮೊಟ್ಟೆ ಪರ್ಪಸ್ ಎಲ್ಲ ಹಾಕ್ಬೋದು. ಪಕ್ಷಿಗಳ್ದಾಗಲ್ಲ, ಪಾರಿವಾಳದ ಹಾಕ್ಬೋದು, ಮರಿ ಮಾಡಿಸ್ಬೋದು. ಯಾಕಂದರೆ ಅವಕ್ಕೆ ಮೇವು ತಿನ್ನಿಸ್ಬೇಕು. ಕೋಳಿ ಮರಿಕ ಈ ಕೌಜುಕ ನಮ್ಮ ಮೇವು ತಿನ್ನಿಸಿಲ್ಲ, ಹುಟ್ಟಾಪಟ್ಟಿಗೆ ಅವೇ ತಿನ್ನೋದು ಕಲಿಯುತ್ತವೆ. ಸರ್ ನೀವು ಹೇಳಿದ್ರಿ ಒಂದು ಬ್ಯಾಚ್ ಮರಿ ಆಗೋಕ್ಕೆ ಸುಮಾರು 20-22 ದಿನ ಬೇಕಾಗುತ್ತೆ ಅಂತ. 21 ದಿನ ಸಾರಿ. ಹಾಂ, ಸೊ ಆ 21 ದಿನದಲ್ಲಿ ನಾವು ಪ್ರತಿದಿನವೂ ಮೊಟ್ಟೆನ ಎಷ್ಟು ಸಲ ತಿರುಗಿ ಕೊಡ್ತಾ ಇರಬೇಕು? ಎಷ್ಟು ಟೈಮ್ಗೆ ಒಂದು ಸಲ ರೊಟೇಷನ್ ಇರುತ್ತೆ? 4 ಅವರ್ಗೆ ಒಂದು ಕಿತ ಹೇಳ್ಬೇಕಂದ್ರೆ ನೋಡಿ, 4 ಅವರ್ಗೆ ಒಂದು ಕಿತ್ತು ಅದೇ ರೊಟೇಟ್ ಆಗ್ತಾ ಇರ್ತದೆ. ಮೊಟ್ಟೆ ಅದೇ ರೊಟೇಟ್ ಆಗ್ತದೆ. ಸೊ ಆ ಮಿಷಿನಲ್ಲೇ ಇನ್ಬಿಲ್ಟ್ ಮಾಡಿರ್ತಾರೆ, ಅದರ್ಸ್ಕದೆ ಆಟೋಮೆಟಿಕ್ಕಾಗಿ ರೊಟೇಟ್ ಆಗೋದು. ಸೊ ನಾವೇನು ಅದರಲ್ಲಿ ಮ್ಯಾನ್ಯುವಲ್ ಆಗಿ ಏನು ರೊಟೇಟ್ ಮಾಡೋ ಥರ ಏನಿರಲ್ಲ. ನೀರು ಲೈಟು ಟೆಂಪ್ರೇಚರ್. ಓಕೆ ಸರ್, ಈ ಇನ್ಕ್ಯುಬೇಟರ್ ಮಿಷಿನಲ್ಲಿ ನಾವು ಮಿನಿಮಮ್ ಎಷ್ಟು ಟೆಂಪ್ರೇಚರ್ನ ಮೇಂಟೈನ್ ಮಾಡಬೇಕು? ಸರ್ ಅದು ನಾವೇನು ಮಾಡೋಷ್ಟಿರಲ್ಲ, ಅದರಲ್ಲೇ ಇರುತ್ತೆ ಟೆಂಪ್ರೇಚರ್, ಆಟೋಮೆಟಿಕ್ ಇರುತ್ತೆ. ಟೆಂಪ್ರೇಚರ್ ಅದಕ್ಕೆ ಎಷ್ಟು ಬೇಕು ಅಷ್ಟು ತಗೊಂಡು ಲೈಟು ಆಫ್ ಆಗೋಗುತ್ತೆ. ತಿರ್ಗಾ ಟೆಂಪ್ರೇಚರ್ ಕಮ್ಮಿ ಆದರೆ ತಿರ್ಗಾ ಅದೇ ಆನ್ ಆಗುತ್ತೆ. ನಾವೇನು ಅದನ್ನೇನು ನೋಡ್ಕೊಂಡು ಅಷ್ಟೇ, ನೀರಿಲ್ಲ, ನೀರೊಂದು ನೋಡ್ಕೊಬೇಕಷ್ಟೆ. ಅದರಲ್ಲಿ ನೀರಿಲ್ದಿದ್ರೆ ಮೊಟ್ಟೆ ಲೇಟ್ ಆಗುತ್ತೆ. ವಾಟರ್ ಒಂದು ನೋಡ್ಕೊಂಡ್ರೆ ಸಾಕು. ಸರ್ ಈಗ 21 ದಿನ ಆದಮೇಲೆ ಮರಿ ಆಗುತ್ತೆ. ಸೊ ಆ ಮರಿನ ನೀವು ಸಪ್ರೇಟಾಗಿ ತೊಗೊಂಡೋಗಿ ಏನಾದರೂ ಬೇರೆ ಥರ ಫುಡ್ ಕೊಡ್ತೀರಾ? ಬೇರೆ ಥರ ಫುಡ್ ಏನಿಲ್ಲ ಸರ್. ಅದಕ್ಕೊಂದು 60 ಕ್ಯಾನ್ ಲೈಟ್ ಹಾಕಿ ಒಂದು ಬಾಕ್ಸಲ್ಲಿ ಇಟ್ಟು ಒಂದು 15 ದಿನ 20 ದಿನ ಅವ್ರ ಫುಡ್ ಕೊಟ್ಕೊಂಡು ಆ ಬಾಕ್ಸಲ್ಲೇ ನೋಡ್ಕೊಬೇಕು, ಲೈಟಿಂಗಲ್ಲೇ. ಆಮೇಲೆ ಬೇಕಂದ್ರೆ ಈಚೆ ಕಡೆ ಬಿಟ್ಕೊಬೋದು. ಫುಡ್ಡು ಫ್ರೀ ಶಾಟ್ ಅಂತ ಬರುತ್ತೆ, ಅದೇ ಕೊಡಬೇಕು ಅದಕ್ಕೆ ಮರೀಗ. ಒಂದು 20 ಡೇಸ್ ಕೊಟ್ಟರೆ ಸಾಕು ಸರ್. ಮತ್ತು ಈ ಮೆಷಿನ್ ಯೂಸ್ ಮಾಡಿಕೊಂಡು ಕೌಸಲ್ಲಿ ಕೂಡ ನೀವು ಮರಿ ಮಾಡಿದ್ದೀರಾ. ಸೊ ಅದನ್ನು ನೀವು ಏನಾದರೂ ಸಪ್ರೇಟಾಗಿ ಪೋಷಣೆ ಮತ್ತು ಸಪ್ರೇಟಾಗಿ ಫುಡ್ ಏನಾದರೂ ಕೊಡ್ತಾಯಿದ್ದೀರಾ? ಸರ್ ಏನಿಲ್ಲ, ಇದೇ ಫುಡ್ಡೇ ಮಾಮೂಲಿ ಇದ್ರ ಕೊಡ್ತೀರಲ್ಲ ಫ್ರೀ ಶಾಟು, ಅದೇ ಫುಡ್ಡೇ ಕೊಡೋದು. ಅದು ಬೆಳೆಯೋದು ಹೇಗೆ? ಇದಕ್ಕಿಂತ ಕೋಳಿಗಿನ್ನ ಬೇಗ ಬೆಳೆಯುತ್ತಾ ಅಥವಾ ಏನು ಲೇಟಾಗಿ ಬೆಳೆಯುತ್ತಾ ಬೆಳವಣಿಗೆ? ಸರ್ ಅದು ಕೋಳಿಗಿನ್ನ ಫಾಸ್ಟ್, ಅದು 25 ಡೇಸ್ಗೆ ರೆಡಿಗೆ ಬಂದ್ಬಿಡುತ್ತೆ. ಇವೆಲ್ಲ 6 ತಿಂಗಳು ಬೇಕಾಗುತ್ತೆ. ಅವೆಲ್ಲನೂ ಮರಿ ಆಗಿ 25 ದಿನಕ್ಕೇ 20 ದಿನ 30 ದಿನಕ್ಕೆ ಕಟಾವಕ್ಕೆ ಕೌಜು ರೆಡಿ ಆಗೋಗುತ್ತೆ. ಸೇಲಿಂಗ್ ಪರ್ಪಸ್ ಇದ್ದರೆ ಅದೇ ನಂಬರ್ 1 ಕೌಜೆ. ಸರ್ ಮತ್ತು ನಾವು ನೋಡ್ತಾ ಇದ್ದೀರಿ ಲವ್ ಬರ್ಡ್ಸ್ ಎಲ್ಲ ಸಾಕಿದ್ದೀರಾ. ಸೊ ಈ ಐಡಿಯಾ ನಿಮ್ಗೆ ಲವ್ ಬರ್ಡ್ಸ್ ಸಾಕೋ ಐಡಿಯಾ ಹೇಗೆ ಬಂತು? ಮಾಮೂಲಿ ಮನೆ ಹತ್ರ ಚಿಕ್ಕದಾಗಿ ಜಾಗ ಇದ್ದರೆ ಸಾಕು, ಅವಕ್ಕೆಲ್ಲ ನಾವು ಓನಾಗಿ ಮನೆ ಹತ್ರ ಮಾಡ್ಕೊಬೋದು. ಲವ್ ಬರ್ಡ್ಸ್ ಇದೆ, ಪಾರಿವಾಳ ಇದೆ, ಲಕ್ವಾಯಿ, ರಾಬಿಟ್ಸ್ ಎಲ್ಲ ಇದ್ದಾವೆ. ಮಾಮೂಲಿ ಅವೆಲ್ಲ ಓನಾಗಿ ಮಾಡ್ಕೊಳೋದು ಅಷ್ಟೇ. ನಾವೆಲ್ಲ ಓನಾಗಿ ಪರ್ಪಸಾಗಿ ಮಾಡ್ಕೊಂಡು ಇದು ಮಾಡ್ಕೊಳೋದು. ಅವ್ರವರು ಇದ್ರ ಮೇಲೆ ಹೋಗುತ್ತೆ. ಅವ್ರು ಮಾಡೋಕ್ಕೆ ಆಸಕ್ತಿ ಇದ್ದರೆ ಎಲ್ಲ ಮಾಡ್ಬೋದು, ಪ್ರತಿಯೊಂದು ಮಾಡ್ಬೋದು. ಅವ್ರಿಗೆ ಏನಿಲ್ಲ ಅಂದರೆ ಅವ್ರು ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಸೊ ಅವರು ಆಸಕ್ತಿ ಮೇಲೆ ಎಲ್ಲ ಡಿಪೆಂಡ್ ಆಗುತ್ತೆ. ಅವ್ರು ಮಾಡ್ತೀನಿ ಅನ್ನೋ ಅವರು ಹುಟ್ಟಿದ್ರೆ ಎಲ್ಲ ಮಾಡ್ಬೋದು ಪ್ರತಿಯೊಂದನ್ನು. ಇಲ್ಲಾಂದರೆ ಏನು ಮಾಡೋಕ್ಕಲ್ಲ. ಇವಾಗ ಎಷ್ಟಿದೆ, ಒಂದು 300 ಕೋಳಿ ಇದ್ದಾವೆ, ರಾಬಿಟ್ ಇದ್ದಾವೆ, ಲವ್ ಬರ್ಡ್ಸ್ ಇದ್ದಾವೆ, ಪಾರಿವಾಳ 100 ಇದ್ದಾವೆ. ಎಲ್ಲ ಸ್ವಲ್ಪ ಮಾಡ್ಕೊಂಡಿದ್ದೀರಿ. ನಮ್ಮ ಕೆಲಸದ ಜೊತೆಲಿ ಅದು ಸ್ವಲ್ಪ. ಸರ್ ಈಗ ಲವ್ ಬರ್ಡ್ಸ್ನ ನೀವು ಮರಿ ಮಾಡಿಸಿ ಮಾರಾಟ ಕೂಡ ಮಾಡ್ತೀರಾ?
ಹಾಂ ಸರ್ ಮಾಡ್ತಾಯಿರ್ತೇವೆ. ಅವೂ ತಿಂಗಳು ಒಂದು 5 ಮರಿ 6 ಮರಿ ಮಾಡ್ತಾಯಿರ್ತೇವೆ. ಅವು ಸೇಲಿಂಗ್ ಇದೆ. ಅವು ಏನು ಕಮ್ಮಿ ಏನಿಲ್ಲ, ಒಂದು 400 500 ರೂಪಾಯಿವರೆಗೂ ಇದೆ, 700 ರೂಪಾಯಿವರೆಗೂ ಮಾರ್ತಾರೆ. ನಾವು ಹೋಲ್ಸೇಲಲ್ಲಿ ಕೊಟ್ಬಿಡ್ತೀವಿ 400 ರೂಪಾಯಿ ಹಂಗೆ. ಯಾರ್ಕನ ಬೇಕಂದ್ರೂ ಕೊಡ್ತೀರಾ. ಸೊ ಈಗ ಮತ್ತು ಪಾರಿವಾಳಕ್ಕೆ ಬಂದರೆ ನೀವು ಕೂಡ ನೋಡಿದ್ರಿ, ತುಂಬ ಪಾರಿವಾಳನೂ ಕೂಡ ಸಾಕಿದ್ದೀರಾ. ಸೊ ಅದನ್ನು ನೀವು ಹೇಗೆ ಅದನ್ನು ಕೂಡ ಮರಿ ತೊಗೊಂಬಂದು ಫಸ್ಟು ನಾವು 1-2 ಜೊತೆ ತೊಗೊಂಬಂದಿದ್ರೆ ಅದರಲ್ಲೆಲ್ಲ ಮರಿಯಾಗಿ ಇವಾಗ ಒಂದು 50-100 ಆಗಿದ್ದಾವೆ. ಯಾರನ್ನ ಕೇಳಿದ್ರೆ ಅದನ್ನು ಒಂದೊಂದು ಜೋಡಿ ಕೊಟ್ಬಿಡ್ತೀವಿ, ಅದನ್ನು ಮಾರಾದೆ. ನೀವು ಕೋಳಿ ಮತ್ತು ಕೌಸು ಲವ್ ಬರ್ಡ್ಸು ಏನು ಕೊಡ್ತಾಯಿದ್ದೀರಾ ಫುಡ್ಡು? ಸೇಮ್ ಅದೇ ಫುಡ್ಡು. ಲವ್ ಬರ್ಡ್ಸ್ಗೆ ಮಾತ್ರ ಸ್ವಾಮಿ ಅಂತ ಬರುತ್ತೆ, ಅದೊಂದು ಫುಡ್ ಕೊಡ್ತೀರಿ ಅಷ್ಟು. ಅದಕ್ಕೆ ಬೇರೆ ಮಾತ್ರ ಬೇರೆ. ಸೊ ಮತ್ತು ನಾವು ಈಗ ಮೊಲನೂ ಕೂಡ ಸಾಕ್ತಾಯಿದ್ದೀರಾ. ಸೊ ಅದಕ್ಕೆ ನೀವು ಯಾವ ಥರ ಪೋಷಣೆ ಮಾಡ್ತೀರಾ ಮತ್ತು ಮೇವು ಯಾವ ಥರ ಹಾಕ್ತೀರಾ ಅದಕ್ಕೆ? ಸರ್ ರಾಬಿಟ್ಟು ಇದ್ದಾವೆ, ಅದು ಬೆಳಗ್ಗೆ ಒಂದು ಟ್ರಿಪ್ಪು ಫುಡ್ ಕೊಡ್ತೀರಿ, ಸಾಯಂಕಾಲ ಮೇವು ಕೊಡ್ತೀರಿ. 2 ಟ್ರಿಪ್ ನೋಡ್ತೀರಿ, ಖಾಲಿಗಿದ್ದವಾಗ ನೋಡ್ಕೊಂಡು ಓನಾಗಿ ಮಾಡ್ಕೊಂಡು ಇಷ್ಟು ಸೈಡ್ ಬಿಸ್ನೆಸ್. ಸರ್ ಈಗ ಫುಡ್ಡು ಅಂದರೆ ಯಾವುದು? ಬೆಳಗ್ಗೆ ಕೈ ತಿಂಡಿ ಅಥವಾ ಹಸಿ ಮೇವು ಕೊಡ್ತೀರಾ ಹೇಗೆ? ಬೆಳಗ್ಗೆ ಜೋಳ ಗೋಧಿ ಮಿಷಿನ್ ಕಾಸ್ಕೊಂಬಂದು ಕೊಟ್ಟಿರ್ತೀರಿ, ಬೆಳಗ್ಗೆ ಅದನ್ನು ಮಿಕ್ಸ್ ಮಾಡಿ ಸ್ವಲ್ಪ ಕೊಟ್ಟಿರ್ತೀರಿ, ಸಾಯಂಕಾಲ ಮೇವು ಹಾಕ್ತೀವಿ. ಸರಿ, ಈಗ ನಿಮ್ಮ ಹತ್ರ ಎಷ್ಟು ರ್ಯಾಬಿಟ್ಸ್ ಇದ್ದಾವೆ? ಸೊ ನಿಮ್ಮ ಮೊದಲು ನಾವು ನೋಡಿದರೆ ಈಗ ಎಷ್ಟೊಂದು ಶೆಡ್ ಕೂಡ ಮಾಡಿದ್ದೀರಾ. ಸೊ ಈಗೆಲ್ಲ ಖಾಲಿ ಆಗಿದೆ ಅಂತ ಹೇಳಿದಿರಾ. ಸೊ ನಿಮ್ಮ ಹತ್ರ ಈಗ ಎಷ್ಟು ಜಾತಿ ಮತ್ತು ಎಷ್ಟು ಮೊಲಗಳಿದ್ದಾವೆ? ಸರ್ ಸ್ವಲ್ಪ ಎಲ್ಲ ಸೇಲಿಂಗ್ ಆಗಿದ್ದಾವೆ, ಕಮ್ಮಿ ಇದೆ, ಒಂದು 20-30 ಇದ್ದಾವೆ, ಒಂದು 200-300 ಇದ್ದವು. ಮರಿ ಆದರೆ ಅದನ್ನೇ ಮುಂದೆ ರೊಟೇಷನ್ ಮಾಡೋಣ. ಸೇಲಿಂಗ್ ಪರ್ಪಸ್ ಅಂದರೆ ಸೇಲ್ ಮಾಡಿಬಿಡ್ತೀರಿ, ತಿರ್ಗಿ ನಾವೇ ಮರಿ ಮಾಡಿಸಿ ಈಗ ಅದನ್ನು ಈಗ ನಿಮ್ಮ ಹತ್ರ ಸ್ವಲ್ಪ ಇದ್ದಾವೆ, ಮತ್ತು ಮರಿ ಆಗ್ತಾ ಜಾಸ್ತಿ ಆಗಿದ ತಕ್ಷಣ ಸೇಲಿಂಗ್ ಮಾಡಿ ಸೇಲ್ ಮಾಡ್ತಾ ಇರ್ತೀರ. ಹೌದು ಫ್ರೆಂಡ್ಸ್, ನೋಡಿದ್ರಲ್ವಾ, ಮಂಜುನಾಥ್ನವರು ಸುಮಾರು 3 ವರ್ಷದಿಂದ ಮಿಶ್ರ ಬೇಸಾಯನ ಮಾಡ್ತಿದ್ದಾರೆ. ಇನ್ಕ್ಯುಬೇಟರ್ನ ಮಿಷಿನ್ ಯೂಸ್ ಮಾಡಿಕೊಂಡು ಮೊಟ್ಟೆಗೆ ಶಾಖ ಕೊಟ್ಟು ಮರಿ ಮಾಡ್ತಿದ್ದಾರೆ. ಮತ್ತು ನಾಟಿ ಕೋಳಿ ಸಾಕ್ತಿದ್ದಾರೆ, ಲವ್ ಬರ್ಡ್ಸು, ಪಾರಿವಾಳ, ಮೊಲ ಮುಂತಾದ ಬೇಸಾಯ ಎಲ್ಲ ಮಾಡ್ತಿದ್ದಾರೆ. ಸೊ ನಿಮಗೆ ಏನಾದರೂ ಇನ್ಕ್ಯುಬೇಟರ್ ಮಿಷಿನ್ ಬಗ್ಗೆ ಮಾಹಿತಿ ಬೇಕು ಅಂದರೆ ನಮ್ಮ ಸ್ಕ್ರೀನಲ್ಲಿ ಮಂಜುನಾಥ್ ಅನ್ನೋರು ಅಡ್ರೆಸ್ಸು ಮತ್ತು ಫೋನ್ ನಂಬರ್ನ ಡಿಸ್ಪ್ಲೇ ಮಾಡಿರ್ತೀರಿ. ನೀವು ಅವ್ರ ಮುಖಾಂತರ ನೀವು ಇನ್ಕ್ಯುಬೇಟರ್ ಮಿಷಿನ್ಸ್ನ ತೊಗೊಂಡು ನೀವು ಕೂಡ ಬಿಸ್ನೆಸ್ ಸ್ಟಾರ್ಟ್ ಮಾಡ್ಬೋದು. ಮತ್ತು ಅದ್ರ ಬಗ್ಗೆ ಏನೇ ಮಾಹಿತಿ ಬೇಕು ಅಂದರೂ ನಮ್ಮ ವೀರು ಇನ್ಫೋಟೆಕ್ ಯೂಟ್ಯೂಬ್ ಚಾನಲ್ ನಂಬರ್ನು ಕೂಡ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಮಾಡಿದ್ರಿ, ನಮ್ಮನ್ನು ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಮತ್ತು ಹಾಗೆ ನಾಟಿ ಕೋಳಿ, ಲವ್ ಬರ್ಡ್ಸು, ಪಾರಿವಾಳ, ಮೊಲ ಇನ್ನೂ ಈ ಥರ ಏನಾದರೂ ನಿಮಗೆ ಬೇಕು ಅಂದರೆ ಅವ್ರ ನಂಬರು ಮತ್ತು ನಮ್ಮ ವೀರು ಇನ್ಫೋಟೆಕ್ ನಂಬರ್ನು ಕೂಡ ಡಿಸ್ಪ್ಲೇ ಮಾಡಿರ್ತೀರಿ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಸರ್, ಈ ಒಂದು ಮಿಶ್ರ ಬೇಸಾಯದ ಮತ್ತು ಇನ್ಕ್ಯುಬೇಟರ್ ಮಿಷಿನು ಎಲ್ಲದ್ರ ಬಗ್ಗೆ ಮಾಹಿತಿನ ಕೊಟ್ಟಿದ್ದಕ್ಕೆ ನಮ್ಮ ಚಾನಲ್ ಪರವಾಗಿ, ವೀಕ್ಷಕರ ಪರವಾಗಿ, ಎಲ್ಲರ ಪರವಾಗಿ ತುಂಬ ಹೃದಯದ ಧನ್ಯವಾದಗಳು ಸರ್.